ಎಲ್ಲಿದೆ ಅಮ್ಮ? ಎಲ್ಲಿದೆ? ಕಾಣ್ತಾ ಇಲ್ಲ. ಇಲ್ಲೇ ಬಂತಾ? ಹಾಂ ಹಾಂ ಹಾಂ. ಫ್ರೀಜರ್ ಆಫ್ ಮಾಡಿದಿರಲ್ಲ? ತೆಗಿಲ್ಲ ಇದು. ಒಂದು ನಿಮಿಷ ಸರ್, ತೆಗೀರಿ ಸರ್. ಲ್ಯಾಡ್ರ್ ಎತ್ಕೊಳ್ಳಿ. ಎಷ್ಟು ಉದ್ದ ಇದೆ ಅಂತ ಹೇಳಿದ್ರಿ? ಇಲ್ಲೂ ಕಾಣಿಸ್ತಾ ಇಲ್ಲವಲ್ಲ? ನಾನು ಎಲ್ಲ ಚೆಕ್ ಮಾಡಿ ವಾಪಸ್ ಹೊರಟೋಗಿದೆ, ಹಾವು ಸಿಗಲಿಲ್ಲ ಅಂತ. ಅವಾಗ ಚೆಕ್ ಮಾಡಿದ್ವಿ, ಫ್ರಿಜ್ ಒಳಗಡೆ ಕಾಣಿಸಿರ್ಲಿಲ್ಲ. ಆಮೇಲೆ ಸರ್ ಪುನಃ ಕಾಣಿಸ್ತಾ ಇದೆ, ಫ್ರಿಜ್ ಒಳಗಡೆನೇ ಇದೆ, ಬನ್ನಿ ಸರ್ ಅಂತ ಹೇಳಿದಾಗ ಈ ಏನು ಕಲ್ಚಕರೆ ಇದೆಯಲ್ಲ ಅದ್ರ ಹಿಂದೆ ಕೂತಿತ್ತು. ಮೇಡಮ್ ಏನೂ ಆಗಲ್ಲ. KRS ಅಲ್ಲಿ ಹೆಣಗಳೇ ಬಿದ್ದಿರುತ್ತೆ, ಅದೇ ನೀರು ನಾವು ಕುಡಿಯೋದು ಮೇಡಮ್. ಇಲ್ಲಿದೆ ನೋಡಿ, ಇಲ್ಲಿ ಕೆಳಗಡೆ ಹುಡುಕಿದ್ವಲ್ಲ, ಮೇಲ್ಬಿಟ್ಟೋಗೈತೆ. ಡಬ್ಬ ಕೊಡಿ, ಮುಸ್ಲ ಕೊಡಿ. ಲಾಸ್ಟ್ ಟೈಮ್ ಅಲ್ಲಿ ಮುಂದೆ ಬಂದಾಗ ಹಿಂಗೆ ಡಬ್ಬಲ್ ಹಾಕಿ ನಾನು ತೊಗೊಂಡು ಅಲ್ಲಿ ಬಿಟ್ಟಿದ್ದೆ. ಹಾಂ ಹಾಂ, ಡಬ್ಬ ತೂಕ ಮಾಡೋಕ್ಕೆ ಅವ್ರು ಕೊಡಿ ಮೇಡಮ್. ನೋಡಿ, ಅಂದರೆ ಹಾವಿಗೆ ಕಿವಿ ಇಲ್ಲ. ನಾವು ಯಾವ ಕಡೆ ಹೋಗ್ತೀವಲ್ವಾ ಆ ಕಡೆ ತಿರುಗುತ್ತದು. ಹಾವು ಕಿವಿ ಇಲ್ಲ ಸರ್, ಗ್ರೌಂಡ್ ವೈಬ್ರೇಷನ್ ಗೊತ್ತಾಗುತ್ತೆ. ಈಗ ನೋಡಿ, ಆ ಫ್ರಿಜ್ಜಲ್ಲಿ ಒಳಗಡೆ ಕೂತಿದ್ದು ಕೆಳಗಡೆ ಎಲ್ಲ ಹುಡ್ಕೋರು ಒಳಗಡೆ ಹೊಟ್ಟೋಗುತ್ತೆ. ಒಳಗಡೆ ಹೋಗೋದಕ್ಕೆ ಜಾಗ ಇದೆಯಾ? ಓಪನ್ ಇರುತ್ತಲ್ಲ, ಹೊಟ್ಟೋಗುತ್ತೆ. ಇದು ಮರಿ, ಇದು ಒಂದು 3 ದಿನ 4 ದಿನ ಆಗಿದೆ ಅಷ್ಟೇ. ಇಲ್ಲೇ ಎಲ್ಲ ಅಕ್ಕಪಕ್ಕ ಮರಿಯಾಗಿರುತ್ತೆ. ಉಸಿರಾಡ್ತಾ ಇದೆಯಲ್ಲ.